ಸಾಕಾಗೋತ್ರಿ. ಈ ಕಾರ್ಖಾನೆ ಕೆಲಸ ಮಾಡೋದು ಒಂದೇ, ಚಂದ್ರಗುತ್ತಿ ಗುಡ್ಡಕ್ಕೆ ಕಲ್ಲು ಹೊರೋದು ಒಂದೇ ನೋಡ್ರಿ. ಈ ಗೌಡಗು ಈ ಧರ್ಮೇಂದ್ರಪ್ಪನ ಒಂದು 2 ಎಕರೆ ಜಮೀನು ಶಾಲೆ ಗುಡಿ ಕಟ್ಸ್ಬೇಕಂದ್ರ ಧರ್ಮೇಂದ್ರಪ್ಪ ಇಟ್ಕೊಂಡ್ ನಾನು. ಈ ನಮ್ಮ ನಾಗೇಂದ್ರಪ್ಪ ಆ ಜಾಗದ ಮೇಲೆ ಕಂಡು ಬಿದ್ದೈತಿ ನನ್ನ ಮಗಗೆ. ಆ ಧರ್ಮೇಂದ್ರ ನೋಡಿ ಗೌಡ ಸುಮ್ಮನೆ ಏನಂದ್ರೆ ಮೊದ್ಲ ಕಂದ್ಲಿ ಹಿಡ್ತಂದ್ರೆ ಹೋಗ್ತಾ ಕಾರ್ತಾನ ನನ್ನ ಮಗ. ಇವನು ಬಿಟ್ಟಾನ ಇವ್ರಿಗೂ ಜಗಳ ಹತ್ತು ಅಂದ್ರೆ ಓಟ್ನ ಬಂಗಾರಪ್ಪಗೂ ಹಳ್ಳಿಗೆ ತಪ್ಪಕ್ಕೆ ಇವ್ರು 2 ಜನ ಕೈ ಮುಗ್ಸಾಕ ಕುಪ್ಪೆ ಪರ್ಸೆಂಟ್ ಬರ್ಬೇಕು. ಬಂದ್ರು ಬಂದ ಬಿಟ್ರು ಬಿಟ್ಟ ಇಷ್ಟೈತ್ ನೋಡಿ. ಅಲ್ರಿ ನಂದೊಂದು ಕಷ್ಟ. ಈ ಕಾರ್ಖಾನೆ ಕೆಲಸ ಹೆಂಗೈತಿ ಹರಿಯದಾಗ ಹೆಂಡತಿ ಕಳ್ಕೊಂಡು ನಂಗ ಹಚ್ಚಿ ಹೋಗಿ ನಾನು ಇದೇ ಗುಮ್ನೆಗ ಆಕಿ ನೆನಪ್ನ್ಯಾಗ ಮಧ್ಯರಾತ್ರಿ ಎಲ್ಲ ಎದ್ದು ಹೋಗ್ಬಿಡ್ತೇನೆ. ಒಂದಿನ ಮೊನ್ನೆ ಹೊಂಟಿದ್ದೆ ಇಷ್ಟೊತ್ನಾಗ ಎಂತ ಹೊಂಟಿಲ್ಲ ಹಂಗ ಹಿತ್ಲ ಕಡೆ ಕುಬಿರಣ್ಣ ಹಂಗೆ ಅಚ್ಚೆ ಮೊನ್ನೆ ಮತ್ತೊಂದು ಹತ್ರ ಹೊಂಟಿದ್ದೆ. ಇಷ್ಟೊತ್ನಾಗ ಎಂತ ಕೊಂಡಿಯಲ್ಲ ತಮ್ಮ ಅಂತ ಮುಂದೆ ಕನಿಷ್ಠಾಗ ಕೊರಗತ್ತೆ ನೋಡ್ರಿ. ನನ್ನ ಹೆಂಡತಿ ಕಳ್ಕೊಂಡು ಭಾರಿ ಗೋಳಾಗೈತ್ರಿ. ಆದ್ರೂ ಬೇರೆಯವ್ರ ಮನೆ ಬಾಗಲ್ ತೊಟ್ಟ ನನ್ನ ಮಗ ನಾನಲ್ಲ. ಇದಂತೂ ಪಕ್ಕ ನೋಡ್ರಿ. ಇಂಥ ಕನಸು ಅಂದ್ರೆ ಎಲ್ಲೆಂದು ಬೀಳೋದ್ರಿ. ಆದ್ರೆ ಈ ಕನಸ್ನ್ಯಾಗ ನಮ್ಮ ಸೌಕರ್ ಕರಿಯ ಕಳ್ಸಿದ್ದೆ ಮರ್ತು ಬಿಟ್ಟಿದ್ದೆ. ನಮ್ಗೆ ಮತ್ತೆ ಬೆಟ್ ತಗೊಬಂದ್ರು ಬಂದೆ.
ನಂತರ ಭೇಟಿ ಆಗೋಣ ಅಂತ ರಾಜೇಶ್ ಹೇಳಿದ್ರು. ಆದ್ರೆ ಇಷ್ಟೊತ್ತಾದ್ರೂ ಬಂದೇ ಇಲ್ಲ. ಓಯ್ ಮೋನಿಕಾ, ನನ್ನ ದಾರಿಯನ್ನೇ ಕಾಯ್ತಿರುವೇನೋ? ಹೌದು ರಾಜೇಶ್, ಕಾಲೇಜ್ ಬಿಟ್ಟ ಮೇಲೆ ಏನು ಮಾತಾಡ್ಬೇಕು ಅಂತ ಹೇಳಿದ್ರೆ ಏನು ವಿಷಯ? ಫಂಕ್ಷನ್ ಮತ್ತು ಅಲ್ಲಿ ನಡೆದ ಕಾರ್ಯಕ್ರಮ ಹೇಗೆ ನಡೆದವು ಮೋನಿಕಾ? ಓ ಅದಾ, ಎಕ್ಸಾಮ್ ಇದ್ದಿದ್ರಿಂದ ನಿಮಗೆ ಮೀಟ್ ಆಗೋಕ್ಕೂ ಆಗಿದ್ದಿಲ್ಲ. ಆದರೆ ಆ ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲಿ ನಿಮ್ಮ ಜೊತೆ ಪರ್ಫಾರ್ಮೆನ್ಸ್ ಮಾಡಿ, ನಿಮ್ಮ ಜೊತೆ ಹಾಡಿ ಕುಣಿದು ನನ್ನ ಮನಸ್ಸಿಗೆ ತುಂಬಾ ಖುಷಿ ಆಯ್ತು. ಹೌದು, ಅದು ನನಗೆ ಒಂದು ದೊಡ್ಡ ಸಂಭ್ರಮ. ನನಗೂ ಕೂಡ ಅಷ್ಟೇ ಸಂತೋಷವಾಯಿತು. ಸರಿ, ಟೈಮ್ ಆಯ್ತು, ಹೋಗೋಣವೇ? ರಾಜೇಶ್, ನಿಮ್ಮ ಜೊತೆ ಸ್ವಲ್ಪ ಮಾತಾಡೋದಿತ್ತು. ಏನು ಕೇಳು ಮೋನಿಕಾ, ಸಂಕೋಚ ಬೇಕೆ? ಸಂಕೋಚ ಏನಿಲ್ಲ, ಎಲ್ಲಿ ನನ್ನ ಬಗ್ಗೆ ಏನು ಅನ್ಕೊಂಡ್ಬಿಡ್ತೀರೋ ಅಂತ ಭಯ. ಭಯ? ಎಂತ ಭಯ ಕೇಳು ಮೋನಿಕಾ. ರಾಜೇಶ್, ನಾನು ನಿಮ್ಮನ್ನ ಮೆಚ್ಕೊಂಡು. ಮೋನಿಕಾ, ನೀವು ಶ್ರೀಮಂತರು, ನಾನು ಸಣ್ಣ ಮನೆತನದವನು. ನಾವೇ ಒಪ್ಪಿಕೊಂಡ ಮೇಲೆ ಅದೇ ಶ್ರೀಮಂತಿಕೆ ಅಲ್ವಾ? ಮೋನಿಕಾ, ನಾನು ಒಂದು ವಾರ ಬಿಟ್ಟು ವಿಚಾರ ಮಾಡಿ ಹೇಳುತ್ತೇನೆ ಮೋನಿಕಾ. ಆಯ್ತು, ಅಲ್ಲಿವರೆಗೆ ನಾನು ಕಾಯ್ತಾ ಇರ್ತೇನೆ. ಈಗ ಸಮಯ ಆಯ್ತು, ಹೊರಡೋಣವೆ? ಗೀತೆಯನ್ನು ಆಡಬಾರದೆ? ಅದೇ ಆ ಕಲ್ಚರಲ್ ಆಕ್ಟಿವಿಟೀಸ್ ಎಲ್ಲ ಆಡಿದ್ದ ನಿಮ್ಗೆ ಇಷ್ಟ ಅಂದ್ರೆ ನನಗೂ ಇಷ್ಟ. ಸಿಹಿ ಮುತ್ತಿನ ಕಾಣಿಕೆ ನಿಗಾರೆ ನನ್ನ ಸ್ನೇಹಕ್ಕೆ.
ನೀಡು ಈ ಪ್ರೇಮದ ಕವಿಗಲ್ಪನೆ ಬಾಣ ಪಯಣಕ್ಕೆ ಜೊತೆಯಾದಿರಿ ಈ ಪ್ರೇಮದ ಕವಿಗಲ್ಪನೆ ಬಾಣ ಪಯಣಕ್ಕೆ ಜೊತೆಯಾದಿರಿ ನನ್ನೊಲವೇ ಬಾ, ನನ್ನ ಚೆಲುವೆ ಬಡಿವಾ ಸಿಹಿ ಬುದ್ಧಿನ ಕಾಣಿಗೆ ದೇವಾಲಯದ ಸನಿಹೆಗೆ ರಾಜೇಶ್, ಸರಿ ಹಾಗಾದ್ರೆ ನಾನು ಬರ್ತೀನಿ. ಸರಿ ಮಾಲಿಕ.